subscribe to Kiran Kambli Knowledge World YouTube channel and press on the bell icon, never miss an update from the channel. Hey guys, good evening to everyone and welcome to Kiran Kambli Knowledge World YouTube channel and educational related YouTube channel kuda anbodu. Ellarigu namaskara. ಗೆಳೆಯರೆ, ನಾನು ಇವತ್ತು ಯಾವ ಟಾಪಿಕ್ ಮೇಲೆ ಮಾತಾಡ್ತೀನಿ ಅಂದರೆ ಭಾರತೀಯ ಆರ್ಥಿಕತೆಯಲ್ಲಿ ಕ್ರಾಂತಿಗಳಂತ ಒಂದು ಟಾಪಿಕ್ ಬರುತ್ತೆ. ಗೆಳೆಯರೆ, ಈ ಟಾಪಿಕ್ನ ಒಂದೊಳ್ಳೆ ನೀವು ಒಂದೊಳ್ಳೆ ಬಹೈಟ್ ಮಾಡಿದ್ರೆ, ಒಂದೊಳ್ಳೆ ಪ್ರಾಕ್ಟೀಸ್ ಮಾಡಿದ್ರೆ, ನೀವು ಎಕ್ಸಾಮ್ನಲ್ಲಿ ಒನ್ ಮಾರ್ಕ್ಸನ್ನ ಸೆಕ್ಯೂರ್ ಮಾಡ್ತೀರಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದರೆ ಭಾರತೀಯ ಆರ್ಥಿಕತೆಯಲ್ಲಿ ಕ್ರಾಂತಿಗಳು ಅಂದರೆ ಸ್ಟೇಟ್ ಗೌರ್ಮೆಂಟ್ ಆಗಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಯಾವುದಾದ್ರೂ ಒಂದು ಎಕ್ಸಾಮನ್ನು ತೆಗೆದುಕೊಳ್ಳಿ, ಅದರಲ್ಲಿ ಈ ಟಾಪಿಕ್ನಿಂದ ಒನ್ ಮಾರ್ಕ್ಸ್ ಕ್ವಶನ್ ಅನ್ನು ಕೇಳಲಾಗುತ್ತದೆ. ಆಯಿತಾ? ನಾನು ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಭಾರತೀಯ ಆರ್ಥಿಕತೆಯಲ್ಲಿ ಕ್ರಾಂತಿಗಳು ಯಾವ್ಯಾವಿವೆ ಅಂತ ಹೇಳಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಲಿದೆ ನಿಮಗೆ. ಅದಕ್ಕೆ ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ, 4 ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಒಂದು ಲೈಕ್ ಕೊಡಿ, ಹಾಗೆ ಬೆಲ್ ಐಕನ್ ಮೇಲೆ ಒತ್ತೋದನ್ನು ಮರಿಬೇಡಿ. ಬನ್ನಿಗಳೇ, ಈ ವಿಡಿಯೋನ ಶುರು ಮಾಡೋಣ. ತಾವು ಇಲ್ಲಿ ಚಾರ್ಟ್ನ ನೋಡ್ಬೋದು, ಭಾರತೀಯ ಆರ್ಥಿಕತೆಯಲ್ಲಿ ಕ್ರಾಂತಿಗಳು. ಗೆಳೆಯರೆ, ಮೊದಲನೇದಾಗಿ ಬಂದ್ಬಿಟ್ಟು ಹಸಿರು ಕ್ರಾಂತಿ ಅಂದರೆ ಗ್ರೀನ್ ರೆವಲ್ಯೂಷನ್ ಅಂತಾನೂ ಅಂತಾರೆ. ಅದಕ್ಕೆ ಗ್ರೀನ್ ರೆವಲ್ಯೂಷನ್ ಮತ್ತು ಹಸಿರು ಕ್ರಾಂತಿ ಏನು ಬರುತ್ತೆ ಅಂದರೆ ಆಹಾರ ಕಾಳುಗಳು ಮತ್ತು ಧಾನ್ಯ ಕಾಳುಗಳಂತ ಬರುತ್ತೆ. ಗೆಳೆಯರೆ, ಆಹಾರ ಧಾನ್ಯ ಕಾಳುಗಳಂತ ಬರುತ್ತೆ. ಅದರ ನಿಮ್ಮಲ್ಲಿ ಗೋಧಿ ಆಗಲಿ, ಜೋಳ ಆಗಲಿ, ಅಂದರೆ ಆಹಾರ ಧಾನ್ಯ ಕಾಳುಗಳು ಏನು ಬರುತ್ತಲ್ಲ ಆ ಗ್ರೂಪ್ನಲ್ಲಿ ಅಂದರೆ ಹಸಿರು ಕ್ರಾಂತಿಯಲ್ಲಿ ಬರುತ್ತೆ. ನೀವು ಫಸ್ಟಾಗಿ ನೋಡ್ಬೋದು. ಅದಾದಮೇಲೆ ಕೆಳಗಡೆ ಬಂದುಬಿಟ್ಟು ಶ್ವೇತ ಕ್ರಾಂತಿ ಅಂತ ಬರುತ್ತೆ. ಶ್ವೇತ ಕ್ರಾಂತಿಯಲ್ಲಿ ಕೆಳಗಡೆ ತಾವು ನೋಡ್ಬೋದು, ಹಾಲು ಮತ್ತು ಹಾಲಿನ ಉತ್ಪನ್ನ. ಶ್ವೇತ ಕ್ರಾಂತಿ ಇನ್ ದ ಸೆನ್ಸ್ ವೈಟ್ ರೆವಲ್ಯೂಷನ್ ಕೂಡ ಅಂತಾರೆ. ಅದಕ್ಕೆ ಹಾಲು ಮತ್ತು ಹಾಲಿನ ಉತ್ಪನ್ನಗಳಿಗೆ ನಾವು ಶ್ವೇತ ಕ್ರಾಂತಿ ಅಂತೀವಿ. ಎಕ್ಸಾಮ್ನಲ್ಲಿ ಯಾವ ಥರ ಕ್ವಶನ್ ಕೇಳಲಾಗುತ್ತೆ ಅಂದರೆ ಹಸಿರು ಕ್ರಾಂತಿಗೆ ಯಾವುದಕ್ಕೆ ಸಂಬಂಧಿಸಿದ ಅಂತ ಹೇಳಿ, ಮತ್ತು ಶ್ವೇತ ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದ ಅಂತ ಹೇಳಿ ಕೇಳಲಾಗುತ್ತದೆ. ಅಂದರೆ ಈ ಚಾರ್ಟನ್ನು ನೋಡಿದ ಮೇಲೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ ಇದರಲ್ಲಿ. ಹಸಿರು ಕ್ರಾಂತಿ ಅಂತ ನೋಡಿ ಗೆಳೆಯರೆ, ಹಸಿರು ಕ್ರಾಂತಿ ಅಂದರೆ ಹೆಸರು ಗೋಧಿ, ಗ್ರೀನ್ ಆಗಿರುತ್ತೆ, ಆ ಥರ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಆದ್ಮೇಲೆ ಶ್ವೇತ ಕ್ರಾಂತಿ ಇನ್ ದ ಸೆನ್ಸ್ ಹಾಲು ಮತ್ತು ಮೊಸರು ವೈಟ್ ಆಗಿರುತ್ತೆ ಅಂದರೆ ವೈಟ್ ರೆವಲ್ಯೂಷನ್. ಆದ್ಮೇಲೆ ಕೆಳಗಡೆ ಬಂದ್ಬಿಟ್ಟು ನೀಲಿ ಕ್ರಾಂತಿ ಅಂತ ಕಾಣಿಸ್ತದೆ ನಿಮಗೆ. ನೀಲಿ ಕ್ರಾಂತಿ ಅಂತ ಕಾಣಿಸ್ತದೆ ನೋಡ್ಬೋದು ಇಲ್ಲಿ. ನೀಲಿ ಕ್ರಾಂತಿ ಇನ್ ದ ಸೆನ್ಸ್ ಮತ್ಸ್ಯೋದ್ಯಮ. ಮತ್ಸ್ಯೋದ್ಯಮ ಇನ್ ದ ಸೆನ್ಸ್ ಅಂದರೆ ಫಿಶಿಂಗು ಅಂದರೆ ಮೀನುಗಾರಿಕೆ, ಮತ್ತು ಸಮುದ್ರದಲ್ಲಿ ಏನು ಮೀನುಗಾರಿಕೆ ಮಾಡ್ತಾರಲ್ಲ ಅದಕ್ಕೆ ನೀಲಿ ಕ್ರಾಂತಿ ಅಂತಾರೆ. ಅಂದರೆ ನೀಲಿ ಕ್ರಾಂತಿ ಅಂತ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಂದ್ರೆ ಸಮುದ್ರ ಅಂದರೆ ಫಿಶಿಂಗು, ಮೀನುಗಾರಿಕೆ. ಆಯಿತಾ? ಕೆಳಗಡೆ ಬಂದ್ಬಿಟ್ಟು ಗುಲಾಬಿ ಕ್ರಾಂತಿ ಅಂತ ಬರುತ್ತೆ. ಆ ಗುಲಾಬಿ ಕ್ರಾಂತಿಯಲ್ಲಿ ಸಮುದ್ರದಲ್ಲಿನ ಚಿಕ್ಕ ಜೀವರಾಶಿ ರಕ್ಷಣೆ. ಗುಲಾಬಿ ಕ್ರಾಂತಿ ಬಂದ್ಬಿಟ್ಟು ಸಮುದ್ರದಲ್ಲಿನ ಚಿಕ್ಕ ಜೀವರಾಶಿ ರಕ್ಷಣೆ ಅಂತ ಬರುತ್ತೆ. ಆದಾದ್ಮೇಲೆ ಕೆಳಗಡೆ ಬಂದ್ಬಿಟ್ಟು ಸುವರ್ಣ ನಾರು ಇದು ಯಾವುದಕ್ಕೆ ಸಂಬಂಧಿಸಿದ್ದು ಅಂದರೆ ಸೆಣಬು ಉತ್ಪಾದನೆ ಮತ್ತು ನೂಲು ಕ್ರಾಂತಿಯಲ್ಲಿ ಇದು ಸಂಬಂಧಿಸಿದ್ದು. ಆಯಿತಾ? ಆದಾದ್ಮೇಲೆ ಕೆಳಗಡೆ ಕಪ್ಪು ಕ್ರಾಂತಿ, ಇದು ಮೋಸ್ಟ್ ಇಂಪಾರ್ಟೆಂಟ್ ಇದು ಟಾಪಿಕ್ ಇದು. ಓಕೆ, ಎಲ್ಲ ಎಕ್ಸಾಮಲ್ಲೂ ಕೇಳಾಗುತ್ತೆ. ಅದರಲ್ಲಿ ಕಪ್ಪು ಕ್ರಾಂತಿ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಬಹಳ ಸಾರಿ, ಅಂದರೆ RRB ಡಿ ಗ್ರೂಪು, ಆದಮೇಲೆ SD FD ಹಲವಾರು ಎಕ್ಸಾಮ್ಗಳಲ್ಲಿ ಈ ಕ್ವಶನ್ನ ಆಲ್ರೆಡಿ ಕೇಳಲಾಗಿದೆ. ಯಾವುದು ಕಪ್ಪು ಕ್ರಾಂತಿ ಏನಿದೆ ಹೇಳಿದರೆ ಪೆಟ್ರೋಲಿಯಂ ಉತ್ಪಾದನೆ ಆಗ್ಬೋದು. ಆದಮೇಲೆ ಕಲ್ಲಿದ್ದಲು ಕೂಡ ಬರುತ್ತೆ ಇದರಲ್ಲಿ. ಆಯಿತಾ? ಆದಮೇಲೆ ಕೆಳಗಡೆ ಬಂದ್ಬಿಟ್ಟು ಬೂದು ಕ್ರಾಂತಿ ಅಂತ ಇದೆ ಗೆಳೆಯರೆ. ಬೂದು ಕ್ರಾಂತಿ ಅಂತ ನಾವು ನೋಡ್ಬೋದು ಇಲ್ಲಿ. ಬೂದು ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದ್ದು ಅಂದರೆ ರಸಗೊಬ್ಬರಗಳು, ಫರ್ಟಿಲೈಸರ್ಸ್ ಏನು ಬರುತ್ತಲ್ಲ ರಸಗೊಬ್ಬರಗಳು ಅದರಲ್ಲಿ ಬರುತ್ತೆ. ಆದಮೇಲೆ ಕೆಂಪು ಕ್ರಾಂತಿ ಏನು ಇದು? ಮಾಂಸ ಮತ್ತು ಟೊಮ್ಯಾಟೊ ಅಂದರೆ ನೋಡಿ, ಕೆಂಪು ಕ್ರಾಂತಿ ಅಂದರೆ ಟೊಮ್ಯಾಟೊ ಯಾವ ಕಲರ್ ಇರುತ್ತೆ ಈ ಥರ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೋದು. ಕೆಂಪು ಅಂದರೆ ಟೊಮ್ಯಾಟೊ, ಕೆಂಪು ಕ್ರಾಂತಿ ಟೊಮ್ಯಾಟೊ ಅಂತ ಅರ್ಥ ಮಾಡ್ಕೊಳ್ಳಿ. ಆಯಿತಾ? ವೃತ್ತಕ್ರಾಂತಿ ಅಂದರೆ ಪೊಟ್ಯಾಟೊ ಉತ್ಪಾದನೆಯಲ್ಲಿ ವೃತ್ತಕ್ರಾಂತಿ ಬರುತ್ತೆ. ಆದಾದ್ಮೇಲೆ ಸುವರ್ಣಕ್ರಾಂತಿ ಗೆಳೆಯರೆ ಏನು ಬರುತ್ತೆ ಅಂದರೆ ಹಣ್ಣುಗಳು ಮತ್ತು ಸೆಣಬು ಯಾವುದು? ಸುವರ್ಣಕ್ರಾಂತಿ. ಆದಾದ್ಮೇಲೆ ರಜತ ನಾರು ಕ್ರಾಂತಿ ಎಲ್ಲಿ ಯಾವುದು ಬರುತ್ತೆ ಅಂದರೆ ಹತ್ತಿ ಉತ್ಪಾದನೆ. ಆದಾದ್ಮೇಲೆ ಕೆಳಗಡೆ ಕಂದು ಕ್ರಾಂತಿ ಅಂತ ಬರುತ್ತೆ. ಕಂದು ಕ್ರಾಂತಿ ಇದು ಮಸಾಲೆ ಉತ್ಪನ್ನಗಳು ಏನು ಬರುತ್ತಲ್ಲ ಗೆಳೆಯರೆ, ಮಸಾಲೆ ಉತ್ಪನ್ನ ಕಂದು ಕ್ರಾಂತಿ ಅಂತ ಬರುತ್ತೆ. ಆದಾದ್ಮೇಲೆ ಬರುತ್ತೆ ಗೆಳೆಯರೆ ರಜತ ಕ್ರಾಂತಿ ಅಂತ ಬರುತ್ತೆ. ರಜತ ಕ್ರಾಂತಿ ಇನ್ ದ ಸೆನ್ಸ್ ಮೊಟ್ಟೆ ತತ್ತಿ ಅಂದರೆ ಎಕ್ಸ್ ಏನಂತವಲ್ಲ ಆಗಿ ಬರುತ್ತೆ. ಆದಾದ್ಮೇಲೆ ಹಳದಿ ಕ್ರಾಂತಿ ಗೆಳೆಯರೆ, ಹಳದಿ ಕ್ರಾಂತಿ ಇನ್ ದ ಸೆನ್ಸ್ ಎಣ್ಣೆ ಕಾಳುಗಳು ಅಂದರೆ ನೋಡಿ ಅಂದರೆ ಎಲ್ಲೋ ಸೀಡ್ಸ್ ಅಂತಾರೆ. ಎಲ್ಲೋ ಸೀಡ್ಸ್ ಇನ್ ದ ಸೆನ್ಸ್ ಎಣ್ಣೆ ಕಾಳುಗಳಿಗೆ ಹಳದಿ ಕ್ರಾಂತಿ ಸಂಬಂಧಪಟ್ಟಿದ್ದು. ಗೆಳೆಯರೆ ಈ ಟಾಪಿಕ್ ಏನಿರಲಿ, ಈ ಟಾಪಿಕ್ನಿಂದ ಒಂದಾದರೂ ಕ್ವಶನ್ ಕೇಳಲಾಗ್ತದೆ. ನೀವು ಯಾವುದಕ್ಕಾದ್ರೂ ಎಕ್ಸಾಮನ್ನ ಓಲ್ಡ್ ಕ್ವಶನ್ ಪೇಪರ್ನ ತೆಗೆದುಕೊಂಡು ಅದರಲ್ಲಿ ಈ ಟಾಪಿಕ್ನಿಂದ ಒಂದು ಕ್ವಶನ್ ಬಂದೇ ಬರುತ್ತೆ. ಅದಕ್ಕಾಗಿ
ನಾನೇನ್ ರಿಕ್ವೆಸ್ಟ್ ಮಾಡೋದು, ಈ ಟಾಪಿಕ್ ನ ಚೆನ್ನಾಗಿ ನೀವು ಬಾಯಕ್ ಮಾಡ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ ಆಯ್ತಾ. ನಾನು ಈ ವಿಡಿಯೋನ ನೋಡಿ ಅಂದ್ರೆ ಈ ವಿಡಿಯೋ ಎದಕ್ಕೆ ನೋಡ್ಬೇಕಂದ್ರೆ ನೀವು ವಿಡಿಯೋ ಅಂದ ಸೆನ್ಸ್ ನಾನು ನಿಮ್ಗೆ ಆಡಿಯೋನು ನಿಮ್ ಟಿವಿ ಮೇಲೆ ಬರ್ತಾ ಇದೆ, ಅಂದ್ರೆ ವಿಡಿಯೋ ನಿಮ್ ಕಣ್ಮುಂದೇನು ಕಾಣಿಸಿದೆ, ಒಂದು ಇನ್ಸಿಡೆಂಟ್ ಆಗಿ ನಿಮ್ಗೆ ಕನ್ವರ್ಟ್ ಆಗ್ತಿದೆ. ಅಂದ್ರೆ ಈ ಇನ್ಸಿಡೆಂಟ್ ನೀವು ಎಕ್ಸಾಮ್ನಲ್ಲಿ ಹೋದಾಗ ಅಂದ್ರೆ ನನ್ನ ಆಡಿಯೋ ನಿಮ್ಮ ನನ್ನ ಮಾತುಗಳು ನಿಮ್ ಟಿವಿ ಮೇಲೆ ಏನ್ ಬರ್ತದೆ, ಇದು ನಿಮ್ಗೆ ರಿಮೆಂಬರ್ ಆಗುತ್ತೆ, ಅಂದ್ರೆ ನೆನಪಾಗುತ್ತೆ ಅಷ್ಟೇ. ಅಂದ್ರೆ ಈ ವಿಡಿಯೋನ ನೋಡೋದು ಯಾವುದಕ್ಕೆ, ಇದೊಂದು ಅಡ್ವಾಂಟೇಜ್ ಯಾಕೆ ಅಂದ್ರೆ ಈ ವಿಡಿಯೋ ನೋಡೋದು ಯಾವ್ದಕ್ಕೆ ಅಡ್ವಾಂಟೇಜ್ ಅಂದ್ರೆ ನಾನು ನಿಮ್ಗೆ ಆಡಿಯೋ ಮುಖಾಂತರ ಕೇಳಿಸ್ತಾ ಇದೆ, ವಿಡಿಯೋ ಮುಖಾಂತರ ನೀವು ನೋಡ್ತಾ ಇದ್ರೆ ಒಂದು ಇನ್ಸಿಡೆಂಟ್ ಕ್ರಿಯೇಟ್ ಆಗ್ತಿದೆ. ಇನ್ಸಿಡೆಂಟ್ ಈ ಇನ್ಸಿಡೆಂಟ್ ನಿಮ್ಗೆ ಎಕ್ಸಾಮ್ ಹಾಲ್ ನಲ್ಲಿ ನೆನಪಾಗುತ್ತೆ. ಅಷ್ಟೇ ಯಾಕೆ ಇಷ್ಟಪಡ್ತೀನಿ ಗೆಳೆಯರೆ, ನಾನು ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ನಾಲ್ಕು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡೋದಂತ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಮತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ಮುಖಾಂತರ ನಾನು ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೆ ಧನ್ಯವಾದಗಳು, ಬಾಯ್. Subscribe to Kiran Kambli Knowledge Word YouTube channel and press on the bell icon, never miss an update from the channel.